ಆತ್ಮೀಯರೇ, ಒಂದು ಕವನ. ಶೀರ್ಷಿಕೆ ಆಕಾಶ ಮತ್ತು ಚಂದಿರ. ಅಮರ್, ಅಮೀರ್ ಇಬ್ಬರು ಆಕಾಶ ನೋಡುತ್ತಾ ನಿಂತಿದ್ದರು. ಕಣ್ಣಲ್ಲಿ ಸಂತಸದ, ಸಂಭ್ರಮದ, ನಿರೀಕ್ಷೆಯಲ್ಲಿ ಕಾದಂತಿತ್ತು. ನೀಲಿ ಆಕಾಶ, ಬೀಸಿದ ಬಿಸಿ ಗಾಳಿ, ನೀರಿಲ್ಲ, ನೆರಳಿಲ್ಲ, ಬೆವರು ವಾಸನೆ, ಎದೆಬಡಿತವೂ ಕೇಳಿಸದಂತೆ ನಿಶಬ್ದ ಮೌನ ಆವರಿಸಿತ್ತು. ಎದೆಬಡಿತವೂ ಕೇಳಿಸದಂತೆ ನಿಶಬ್ದ ಮೌನ ಆವರಿಸಿತ್ತು. ಜಗತ್ತೇ ಸೋತು ನರಳುತ್ತಿತ್ತು. ಭಾರತ ಒಂದೇ ಉಸಿರಾಡುತ್ತಿತ್ತು. ಯಾರೋ ಕೂಗಿದಂತಾಯಿತು. ಅಗೋ ಅಲ್ಲಿ! ಎದೆ ತಟ್ಟುವವನ ದರ್ಶನವಾಯಿತು. ಸುಳ್ಳು ಸುದ್ದಿ, ಪೊಳ್ಳು ಆಶ್ವಾಸನೆ, ಸುಂದರ ನಟನೆ, ಮೋಡಿ ಮಾಡುವ ಮಾತು, ಸಂಮೋಹನಕ್ಕೆ ಒಳಗಾಗಿ ಎಳೆ ಗೆರೆಯಂತೆ ಕಾಣಿಸಿಕೊಳ್ಳುವ ಚಂದ್ರನ ಮರೆತು, ಸಂಮೋಹನಕ್ಕೆ ಒಳಗಾಗಿ ಎಳೆ ಗೆರೆಯಂತೆ ಕಾಣಿಸಿಕೊಳ್ಳುವ ಚಂದ್ರನ ಮರೆತು, ಹಗಲು ಕಂಡ ಬಾವಿಗೆ ಬಿದ್ದಿದ್ದೂ ಆಯಿತು, ಅನುಭವಿಸಿದ್ದೂ ಆಯಿತು. ಹಗಲು ಕಂಡ ಬಾವಿಗೆ ಬಿದ್ದಿದ್ದೂ ಆಯಿತು, ಅನುಭವಿಸಿದ್ದೂ ಆಯಿತು. ಈಗ ಮತ್ತೆ ಚಂದಿರ ಕಾಣುವ ದಿನ ನಿಗದಿಯಾಗಿದೆ. ಅದಕ್ಕೆ ನಮ್ಮ ಒಗ್ಗಟ್ಟು ಬೇಕಾಗಿದೆ. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ಹೊಸ ವರ್ಷ, ಹೊಸ ದಿನಗಳ ಆರಂಭ ಆಗಬೇಕಾಗಿದೆ. ಹೊಸ ದಿನಗಳ ಆರಂಭ ಆಗಬೇಕಾಗಿದೆ. ಅದಕ್ಕೆ ನಾವು ಒಗ್ಗಟ್ಟಾಗಬೇಕಾಗಿದೆ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.